ಮಂಗಳೂರಿನಲ್ಲಿರುವ ಪ್ರತಿಷ್ಠಿತ ಚಿನ್ನಾಭರಣ ಮಳಿಗೆಯಾದ ಭೀಮಾ ಜುವೆಲ್ಲರ್ಸ್ನ 9ನೇ ವಾರ್ಷಿಕೋತ್ಸವ ಸಂಭ್ರಮಾಚರಣೆಯಿಂದ ಜರುಗಿತು. ಫೈನೆಸ್ಟ್ ಫೈವ್ ಫಾರ್ ಯು ನವೆಂಬರ್ 24 ರಿಂದ 26ನೇ ತಾರೀಕಿನ ತನಕ ಈ ಒಂದು ಸಂಭ್ರಮಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಏನೋ ಈ ಸಂದರ್ಭದಲ್ಲಿ ಭೀಮಾ ಜುವೆಲ್ಲರ್ಸ್ ಚಿನ್ನಾಭರಣ ಪ್ರಿಯರಿಗೆ ವಿಶೇಷ ಕೊಡುಗೆಗಳನ್ನು ಕೂಡ ನೀಡ್ತಾ ಇದೆ. ಏನೋ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ವಾಮನ ಸಾಲಿಯಾನ್ ಶಿಬರೂರ್ ಅವರು ಮಾತನಾಡಿದರು. ಭೀಮಾ ಸಂಸ್ಥೆಯ ಮೇಲೆ ನಮಗೆ ಹೆಚ್ಚಿನ ಅಭಿಮಾನ ಇದೆ, ಯಾಕಂದರೆ ನಾನು ಕೂಡ ಭೀಮಾ ಜುವೆಲ್ಲರ್ಸ್ನ ಗ್ರಾಹಕನಾಗಿದ್ದೇನೆ. ಇಲ್ಲಿ ನಮಗೆ ಇಷ್ಟವಾದಂತಹ ಕಲೆಕ್ಷನ್ಗಳಿದೆ, ಹೀಗಾಗಿ ಸಂಸ್ಥೆ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಅಂತ ಶುಭವನ್ನು ಹಾರೈಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಕಾರ್ಪೊರೇಟರ್ ಸರಳಾ ಕರ್ಕೇರ್ ಅವರು, ಭೀಮಾ ಜುವೆಲ್ಲರ್ಸ್ನ 9ನೇ ವರ್ಷದ ಸಂಭ್ರಮಾಚರಣೆಯಲ್ಲಿದೆ, ಹಾಗಾಗಿ ಮತ್ತಷ್ಟು ಇದು ಜನಮನ್ನಣೆಯನ್ನು ಗಳಿಸಿಕೊಂಡಿದೆ, ಹೀಗಾಗಿ ಸಂಸ್ಥೆ ಇನ್ನಷ್ಟು ಉತ್ತುಂಗಕ್ಕೇರಲಿ ಅಂತ ಶುಭವನ್ನು ಹಾರೈಸಿದರು. ಭೀಮಾ ಜುವೆಲ್ಲರ್ಸ್ನ ಗ್ರಾಹಕರಾದ ಶೀಲಾ ಶೆಟ್ಟಿ, ವಸಂತ್ ವಸುಂಧರ ಬಳ್ಳಾಲ್ ಅವರು ಕೂಡ ಮಾತನಾಡಿ ಸಂಸ್ಥೆಗೆ ಶುಭವನ್ನು ಹಾರೈಸಿದರು. ಬಳಿಕ ಭೀಮಾ ಜುವೆಲ್ಲರ್ಸ್ನ ಡೆಪ್ಯೂಟಿ ಮ್ಯಾನೇಜರ್ ರಾಘವೇಂದ್ರ ಭಟ್ ಅವರು 9ನೇ ವಾರ್ಷಿಕೋತ್ಸವದ ಪ್ರಯುಕ್ತ ವಿಶೇಷ ಆಫರ್ಗಳ ಬಗ್ಗೆ ಜನರಿಗೆ ಮಾಹಿತಿಯನ್ನು ನೀಡಿದರು. ಮ್ಯಾನೇಜರ್ ಹಾಗೂ ಎಲ್ಲ ಸ್ಟಾಫ್ ನ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಜೋರಾದ ಚಪ್ಪಾಳೆಯೊಂದಿಗೆ ಅವರು ಕೂಡ ವೇದಿಕೆಗೆ ಬರಬೇಕು. ಸೇಲ್ಸ್ ಆಪರೇಷನ್ ಟೀಮ್ ನ ಗುರುತ ಸಾಹಿ ಅವರು ನಮ್ಮೊಂದಿಗಿದ್ದಾರೆ, ಅವರು ಕೂಡ ಬರಬೇಕು. ವಸಂತ್ ಅಂಡ್ ಫ್ಯಾಮಿಲಿ ಒಂದು ಜಾತ್ರೆ ಅಂತ ಹೇಳ್ಬೋದು. ಸಲ ಈಗ ನಾವು ಇವತ್ತಿನ ಈ ಒಂದು ನಮ್ಮ ಈ ಆನಿವರ್ಸರಿ ಏನಿದೆ, ಸ್ವರೂಪ್ ಆನಿವರ್ಸರಿ, ಎಲ್ರಿಗೂ ಕೂಡ 9ನೇ ವಾರ್ಷಿಕೋತ್ಸವದ ಶುಭಾಶಯಗಳು. ಅಂಚನೆ ಇಂತ ಒಂದು ಆಶೀರ್ವಾದ ಇಂತನ ಸಂಸದ ಮಿತ್ರ ಏಪಲ ಒಪ್ಪಳು ಬಂದ ಬೆಳಗಿಸ್ತೀವಿ. ನಮ್ಮನ್ನು ಈ ಸಂಸ್ಥೆಗೆ ಕರೆದಿದ್ದೀರಿ ಇವತ್ತಿನ ಕಾರ್ಯಕ್ರಮಕ್ಕೆ. ನನ್ನ ಎಲ್ಲ ಕೆಲಸದ ಒತ್ತಡವನ್ನು ಬಿಟ್ಟು ಪ್ರೀತಿ ಇಟ್ಟು ಬಂದಿದ್ದೇನೆ. ನಾನೊಂದು 5 ವರ್ಷದಿಂದ ಇಲ್ಲಿ ಒಂದು ಗ್ರಾಹಕರಾಗಿದ್ದೇನೆ, ಹಾಗೆ ಎಲ್ಲರೂ ನನ್ನ ಹತ್ರ ಎಲ್ಲ ಪರಿಚಿತರು. ನಾನು ಬಂದರೆ ಒಂದು ಅಷ್ಟು ಮಾತಾಡಿ ಹೋಗ್ತಾ ಇರ್ತೇನೆ ಎಲ್ಲರಿಗೂ. ಹಾಗಿರುವಾಗ ಈ ಸಂಸ್ಥೆ ಇನ್ನೂ ಸಹ ಬೆಳಗಲಿ, ಹಾಗೆ ಗ್ರಾಹಕರನ್ನು ಸಹ ಅಷ್ಟೇ ಒಳ್ಳೆ ರೀತಿಯಲ್ಲಿ ಎಲ್ಲರೂ ನೋಡಿಕೊಂಡು ನಮ್ಮನ್ನು ಹಾರೈಸಲಿ ಅಂತೇಳಿ ಹೇಳುತ್ತಾ ನನ್ನ ಎರಡು ಮಾತನ್ನು. ಒಂದು ಎಡ್ಡೆ ಕಾರ್ಯಕ್ರಮನು ಭೀಮಾ ಜುವೆಲ್ಲರ್ಸ್ ತಗೊಂಡು ಮಂತೊಂದು ಹೇಳಿದರೆ ಅಟೇಂಕಮ್ಮ ಒಂದು ಮಿತ್ರ ಏನಿನ ಸಸ್ಸನ್ನೇ ಈ ಜಾಗಕ್ಕೆ ಬರೋಡು ಪನಪಚಿತ್ತ ಬಂಡ ಇಂಕಲ್ಲ ಕಾರ್ಯ ಮತ ಕೆಲಸ ಬೇಟೇನೆ ಉಂಟು ಅವೇನು ಮಾತ ಬರ್ದು ಎಂಜಿ ಪಂಡಿತ್ತಿನ ವಿಷಯಕ್ಕೆ ಓಡಾದು ಅಕಮ್ಮ ಪ್ರೀತಿ ದೀನ ಚಿತ್ತಿನ ವಿಷಯಕ್ಕೆ ಈ ಜಾಗಿಗೆ ಬೈದ ಅಂಜನೆ ಭೀಮದ ಮಿತ್ರಗಳಿಗೆ ಭಾರಿ ಅಭಿಮಾನ ಉಂಟು. ಯಾಕಂದ ಕೇಂದ್ರ ಈ ಭೀಮಗೆ ಭತ್ತ ಜನ ಬಂಗಾರ ಪ್ರಯಸದು ಸಾಧಾರಣ ಒಂಜಿ ಸಮಯ ಆದ ಒಂದು 2-3 ವರ್ಷ ಆದ ಜಾದಪ್ಪನಂಗ ಮೂರು ಒವೇ ಒಂಜಿ ಕಾರ್ಯಗಳ ಬತ್ತಿಂದ ಮಾತ ಜನಕುಳ್ಳ ಪ್ರೋತ್ಸಾಹ ಕೊಡ್ಬೇರೆ ಒಂಜಿ ಭಾರಿ ಸಂತೋಷ. ಅವತ್ತಂದೆ ಪದೇ ಪದೇ ಎಂಕಲೆಗೆ ಫೋನ್ ಬರಂದೆ ಭೀಮಾ ಜುವೆಲ್ಲರ್ಸದ ಮುಂತ ಬೇಲದ ಬಗ್ಗೆ ಅತ್ತಂದ ಬಂಗಾರದ ಬಗ್ಗೆ ಇಸಿನ ಮಾತ ಕೇಳಿ ಬೇರೆ ಅಟ್ಟು ಭಾರಿ ಸಂತೋಷ ಉಂಟು. ಅಂಚೆನೆ ಇನ್ನಿತ ಒಂಜಿ ಕಾರ್ಯಕ್ರಮ ನಲ್ದಿನ ಭಾರಿ ಸಂತೋಷನೇ. ಮುಂದೆ ಹೆಚ್ಚಿನ ಒಂಜಿ ಕಾರ್ಯಕ್ರಮ ಮಲ್ಕೊಂಡು ಚಿತ್ತಿನ ಯೋಗ ಭೀಮಾ ಜುವೆಲ್ಲರ್ಸದ ಮಾಲೀಕರಿಗೆಲ್ಲ ಅಂಚನೆ ನೆಟ್ಟಿನ ಚಿತ್ತಿನ ಜನಪ್ರಿಯಗಳ ಆ ದೇವರ ಅನುಗ್ರಹ ಪಡೆದು ಪಡೆದು ಎಲ್ಲರದ್ದು ಪಾತ್ರ ಮುಗಿಕೊಂಡು ಮಂಗಳೂರು ಭೀಮಾ ಗೋಲ್ಡ್ ಪ್ರೈವೇಟ್ ಲಿಮಿಟೆಡ್ ಮಂಗಳೂರು ಇದರ 9ನೇ ವರ್ಷದ ವಾರ್ಷಿಕೋತ್ಸವದ ಒಂದು ಸುಸಂದರ್ಭದಲ್ಲಿ ಕಳೆದ 9 ವರ್ಷಗಳಿಂದ ನಮಗೆ ಅಭೂತಪೂರ್ವವಾಗಿ ನಮ್ಮ ಈ ಯಶಸ್ಸಿಗೆ ಕಾರಣೀಕರ್ತರಾದ ಎಲ್ಲ ಗ್ರಾಹಕ ಮಿತ್ರರಿಗೆ ಗ್ರಾಹಕ ಬಂಧುಗಳಿಗೆ ನಮ್ಮ ಸಂಸ್ಥೆಯ MD ಸರ್ ಪರವಾಗಿ ಹಾಗೂ ನಮ್ಮ ಈ ಬ್ರ್ಯಾಂಚ್ನ ಮ್ಯಾನೇಜರ್ ಹಾಗೂ ಸ್ಟಾಫ್ ಪರವಾಗಿ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ ಅವರಿಗೆ ನಾವು ಈ ಮೂಲಕ ಸದಾ ಚಿರಋಣಿಯಾಗಿರುತ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇವೆ. ಒಂದನೇದಾಗಿ ಹಾಗೆ ಈ 9ನೇ ವರ್ಷದ ವಾರ್ಷಿಕೋತ್ಸವದ ಈ ಸಂದರ್ಭದಲ್ಲಿ
ಹಲವು ವಿನ್ಯಾಸದ ವಿಶೇಷ ವಿನ್ಯಾಸದ ಅಂದ್ರೆ ಅವರವರ ಗ್ರಾಹಕರ ಅಭಿರುಚಿಗೆ ತಕ್ಕಂತೆ ನಾವು ಬೇರೆ ಬೇರೆ ವಿನ್ಯಾಸಗಳನ್ನು ಆಗಾಗ ಪ್ರಸ್ತುತಪಡಿಸುತ್ತಾ ಇದ್ದೇವೆ ಆಂಟಿಕ್ ಆಗಿರಬಹುದು ಹಾಗೂ ವಜ್ರಾಭರಣಗಳಾಗಿರಬಹುದು ಎಲ್ಲ ಆಭರಣಗಳ ಮೇಲೆ ಕೂಡ ಎಲ್ಲ ಆಭರಣಗಳಲ್ಲಿ ಕೂಡ ನಾವು ವಿಶೇಷ ವಿನ್ಯಾಸವನ್ನು ಕೊಡ್ತಾ ಇದ್ದೇವೆ ಅದರೊಂದಿಗೆ ಈ ಸಂದರ್ಭದಲ್ಲಿ ವಿಶೇಷವಾದ ರಿಯಾಯಿತಿಯನ್ನು ಕೂಡ ಕೊಡ್ತಾ ಇದ್ದೇವೆ ಅದರಲ್ಲಿ ಮುಖ್ಯವಾಗಿ ಚಿನ್ನಾಭರಣಗಳ ಮೇಲೆ ಗ್ರಾಮ್ ಗೆ 650 ರೂಪಾಯಿ ವರೆಗೆ ಹಾಗೂ ವಜ್ರಾಭರಣಗಳ ಮೇಲೆ 10% ಡಿಸ್ಕೌಂಟ್ ಕೊಡ್ತಾ ಇದ್ದೇವೆ ಹಾಗೂ ಬೆಳ್ಳಿಯ ಎಲ್ಲಾ ಆರ್ಟಿಕಲ್ ಇರಬಹುದು ಆರ್ಟಿಕಲ್ ಮೇಲೆ 50% ವರೆಗೆ ರಿಯಾಯಿತಿಯನ್ನು ಕೊಡ್ತಾ ಇದ್ದೇವೆ ಹಾಗೂ ಯಾವುದೇ ಗ್ರಾಹಕರ ಹಳೆಯ ಚಿನ್ನಾಭರಣಗಳು ಇದ್ದರೆ ಅದರ ಮೇಲೆ ಕೂಡ ಪರ್ ಗ್ರಾಮ್ ಗೆ 100 ರೂಪಾಯಿ ಹಾಗೆ ವಿಶೇಷ ರಿಯಾಯಿತಿಯನ್ನು ಕೊಡ್ತಾ ಇದ್ದೇವೆ ಇದರೊಂದಿಗೆ ಜ್ಯುವೆಲ್ಲರಿ ಪರ್ಚೇಸ್ ಪ್ಲಾನ್ ಮಾಸಿಕ ಕಂತಿನ ಒಂದು ಯೋಜನೆಯಲ್ಲಿ ಕೂಡ ಈ ಸಂದರ್ಭದಲ್ಲಿ ಈ 3 ದಿವಸ ಹೊಸತಾಗಿ ಜಾಯಿನ್ ಆದವರಿಗೆ ಅವರು ಆಫ್ಟರ್ ಮೆಚುರಿಟಿ ಅಂದ್ರೆ ಅದರ ಅವಧಿ ಮುಗಿದ ತಕ್ಷಣ ಚಿನ್ನಾಭರಣಗಳನ್ನು ಪಡೆದುಕೊಳ್ಳುವಾಗ ಯಾವುದೇ ರೀತಿಯ ಮೇಕಿಂಗ್ ಚಾರ್ಜ್ ಮಜೂರಿ ಕೊಡಬೇಕಾದ ಅವಶ್ಯಕತೆ ಇರುವುದಿಲ್ಲ 0% ಮೇಕಿಂಗ್ ಚಾರ್ಜ್ ಮೇಲೆ ನಾವು ಕೊಡ್ತಾ ಇದ್ದೇವೆ ಸೋ ಈ ಎಲ್ಲದರ ಸದುಪಯೋಗವನ್ನು ನಮ್ಮ ಗ್ರಾಹಕ ಬಂಧುಗಳು ಪಡೆದುಕೊಳ್ಳಬೇಕು ಅಂತ ಮಂಗಳೂರಿನ ಎಲ್ಲ ಮಹಾಜನತರಲ್ಲಿ ಜನತೆಯಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇವೆ ಸಂಸ್ಥೆಯ ಪರವಾಗಿ ಧನ್ಯವಾದಗಳು।